ಸರ್, ಜಾತಿ ಧರ್ಮದ ಆಧಾರ ಮೇಲೆ ರಾಜಕಾರಣ ಶುರುವಾಯ್ತ? ಖಂಡಿತ ಮಾಡಬಾರದು. ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ರಾಜಕಾರಣ ಭಾಳ ಡೇಂಜರದು, ಅಪಾಯ, ಮಾಡಬಾರ್ದು. ಎರಡು ದಿವಸ ಮಾಡ್ತಿರೋ ದಿನ, ಒಂದು ಎಲೆಕ್ಷನ್, ಎರಡು ಎಲೆಕ್ಷನ್, ಆಮೇಲೆ ಏನಾಗುತ್ತೆ? ಸರ್, ಒಂದು ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷದವರು ಮುಸ್ಲಿಮರು ಓಲೈಕೆ ಮಾಡ್ತಾ ಇದ್ದಾರೆ, ಅದು ಬೇರೆ. ಇವರೇ ಬಿ ಜೆ ಪಿಯವ್ರು ಹಿಂದೂ ಓಲೈಕೆ ಮಾಡ್ಬೋದು, ಕಾಂಗ್ರೆಸ್ನವ್ರು ಬೇರೆ. ದಟ್ ಇಸ್ ನಾಟ್ ಅದಲ್ಲ, ಆ ಪ್ರಶ್ನೆ ಅಲ್ಲ. ಎರಡು ಪಕ್ಷಗಳ ದಾರಿ ಅಲ್ಲ, ನಾನು ಹೇಳ್ತೀನಲ್ಲ, ಈ ನಾಯಕರುಗಳಲ್ಲಿ ಪಾರ್ಟಿ ಅಲ್ಲ. ಬಿ ಜೆ ಪಿ ಮುಸ್ಲಿಮ್ಸ ಹೊರಗಾಕೋಂತ ಎಲ್ಲರೂ ನಾವು ಬರ್ಕೊಂಡಿದೀವ. ಬಿ ಜೆ ಪಿಯ ಕಾನ್ಸ್ಟಿಟ್ಯೂಷನಲ್ಲಿ ಮುಸ್ಲಿಮರನ್ನು ಈ ರಾಜ್ಯದಲ್ಲಿ ಇರಬಾರ್ದಂತ ಕಾನ್ಸ್ಟಿಟ್ಯೂಷನ್ ಬರ್ಕೊಂಡಿದೀವೋ ನಾವು? ಪ್ರತಿಯೊಬ್ಬರು ಕಾನ್ಸ್ಟಿಟ್ಯೂಷನ್ ಮೇಲೆ ತಾನೇ ಇವತ್ತು ದೇಶ ನಡೀತಾ ಇರೋದು. ಅಂಬೇಡ್ಕರ್ ಕೊಟ್ಟಂಥ ಕಾನ್ಸ್ಟಿಟ್ಯೂಷನ್ ಮೇಲೆ ಪ್ರತಿ ಪಾರ್ಟಿನೂ ಕೂಡ ತಂದೆ ಆದಂಥ ಸಂವಿಧಾನ ಇದೆ. ಆ ಸಂವಿಧಾನದಲ್ಲಿ ಬರ್ಕೊಂಡಿದೀವ? ಬಿ ಜೆ ಪಿ ಸಂವಿಧಾನದಲ್ಲಿ ಈ ದೇಶದಲ್ಲಿ ಮುಸ್ಲಿಂ ಇರಬಾರ್ದು ಅಂತ ಬರ್ಕೊಂಡಿದೀವ? ನೋ. ಎಷ್ಟು ಮಟ್ಟಿಗೆ ಇವೆಲ್ಲನೂ ಕೂಡ, ಅರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲನ್ರಿ? ನಾಳೆ ಏನಾಗುತ್ತೆ, ಏನಾದರೂ ಆಗ್ಬಿಟ್ರಿ, ಇವು ಈ ನಮ್ಮ ಮಕ್ಕಳೆಲ್ಲ ಬೇರೆ ಬೇರೆ ದೇಶದಲ್ಲಿದ್ದಾರೆ, ಅವರೆಲ್ಲ ವಾಪಸ್ ಬಂದರೆ ಕೆಲಸ ಕೊಡ್ತೀಯ ನೀನು? ಇದು ಯೋಚನೆ ಮಾಡಬೇಕು.